ಫ್ರೆಂಡ್ಸ್, ನಾನು ನಿಮಗೆ ಕೆಲವೊಂದು ಎಲ್ ಇ ಡಿಗಳ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಮೊದಲಿಗೆ ಈ ಎಲ್ ಇ ಡಿ ನಿಮಗೆ ಎಮರ್ಜೆನ್ಸಿ ಲೈಟ್ಗಳಲ್ಲಿ ನೋಡುವಂತಹ ಪಿನ್ ಟೈಪ್ ಎಲ್ ಇ ಡಿಗಳು. ಇದನ್ನು ಕಾಮನ್ ಆಗಿ ಎಲ್ಲ ಕಡೆ ನೋಡಿರ್ತೀರ. ಹಾಗೂ ಇದು ಸ್ಟ್ರಿಪ್ ಎಲ್ ಇ ಡಿ ಅಂತ ಅಂತಾರೆ. ಇದು ಕೂಡ ತುಂಬ ಟೈಪ್ಗಳಲ್ಲಿ ನೋಡಿರ್ತೀರ. ಇದು ಆ್ಯಕ್ಚುಲಿ ವೈಟ್ ಕಲರ್ ಇದೆ. ಇದರಲ್ಲೂ ಎಲ್ಲ ವೆರೈಟಿಯ ಕಲರ್ಗಳಲ್ಲೂ ಬರುತ್ತೆ. ಹಾಗೂ ಇದು SMD ಟೈಪ್ನ ಎಲ್ ಇ ಡಿಗಳು. ಇದರಲ್ಲಿ ಇದು ಎಲ್ ಇ ಡಿ ಬ್ಯಾಕ್ ಲೈಟ್ಗಳಲ್ಲಿ ಯೂಸ್ ಮಾಡ್ತಾರೆ. ಸೊ ಇದು ಕೂಡ ಹಾಗೆ, ಇದನ್ನು ಕೂಡ ಬ್ಯಾಕ್ ಲೈಟ್ಗಳಲ್ಲಿ ಯೂಸ್ ಮಾಡುವಂತಹ ಎಲ್ ಇ ಡಿ ಇದು. ಹಾಗೂ ಇದು ನಿಮ್ಮ ಮನೆಯಲ್ಲಿರುವ CF LED ಬಲ್ಬ್ಗಳಲ್ಲಿ ಯೂಸ್ ಮಾಡುವಂತಹ ಎಲ್ ಇ ಡಿ. ಹಾಗೆ ಇದು ಕೂಡ ಒಂದು ಎಲ್ ಇ ಡಿ. ಇದು ಡಿಸ್ಪ್ಲೇ ಎಲ್ ಇ ಡಿ. ಇದು 8 ಡಿಜಿಟ್. ಇದರೊಳಗೆ ಒಂದೊಂದಲ್ಲೂ ಒಂದೊಂದು ಎಲ್ ಇ ಡಿ ಇರುತ್ತೆ. ಸೊ ಹಾಗೆ ಇದು ಟಾರ್ಚ್ಗಳಲ್ಲಿ ಯೂಸ್ ಮಾಡುವಂಥ ಎಲ್ ಇ ಡಿ. ಹಾಗೆ ಕೆಲವೊಂದು ಬಲ್ಬ್ಗಳು. ಇದು ನಾರ್ಮಲ್ ಯೂಸ್ ಮಾಡುವಂಥ ಇನ್ಕ್ಯಾಂಡೆಸೆಂಟ್ ಬಲ್ಬ್. ಇದನ್ನು ಕೂಡ ನೀವು ಕಾಮನ್ ಆಗಿ ಮೊದಲು ಯೂಸ್ ಮಾಡ್ತಿದ್ರು. ಈಗ ಇದರಲ್ಲಿ ಕರೆಂಟ್ ಜಾಸ್ತಿ ಅಂತ ಯೂಸ್ ಮಾಡ್ತಿದ್ರು. ಇದೇ ರೀತಿ ಇದು CF ಬಲ್ಬ್. ಇದು ಕೂಡ ವ್ಯಾಟೇಜ್ ಇರುತ್ತೆ. ಇದು ಕೆಲವು ವ್ಯಾಟೇಜ್ ಮೇಲೆ ವೇರಿ ಆಗುತ್ತೆ. ಇದು 18 ಬಲ್ಬ್ CF ಬಲ್ಬ್. ಆಮೇಲೆ ಇದು LED ಬಲ್ಬು. ಇದು 3 ವ್ಯಾಟ್ಸು, ಬಟ್ ಇದು ಸ್ವಲ್ಪ ಲೋ ಎಂಡ್ ಬಲ್ಬು. ಇದು ಕಮ್ಮಿ ಬೆಲೆಗೆ ಸಿಗುವಂತಹ LED ಬಲ್ಬು. ಸೊ ಇದು 9 ವ್ಯಾಟ್ LED. ಇದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುತ್ತೆ. ಅದರದ್ದು ಜಾಸ್ತಿ ದಿನ ಬರುತ್ತೆ ಹಾಗೂ ಸ್ವಲ್ಪ ಚೆನ್ನಾಗಿರುತ್ತೆ LED. ಇದು ಇನ್ವರ್ಟರ್ LED ಅಂತ. ಇದು ನಿಮಗೆ ಪವರ್ ಕಟ್ ಆದಾಗಲೂ ಪವರನ್ನು ಕೊಡುವಂತಹ ಒಂದು LED. ಇದು ಕೂಡ 9 ವ್ಯಾಟ್ LED. ಸೊ ಇದರಲ್ಲಿ ಕೆಲವು ಬಲ್ಬ್ಗಳನ್ನು ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತೇನೆ. ಅದರೊಳಗಡೆ ಏನೇನಿರುತ್ತೆ, ಹೇಗಿರುತ್ತೆ ಅಂತೆಲ್ಲ. ಫ್ರೆಂಡ್ಸ್, ಈಗ ನನಗೆ ನಿಮಗೆ CFL ಹಾಗೂ LED ಬಲ್ಬ್ಗಳ ಸರ್ಕ್ಯೂಟ್ರಿ ಹೇಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇದು CFL 9 ವ್ಯಾಟ್ CFL ಬಲ್ಬು. ಅದರೊಳಗಡೆ ಇರುವಂಥ ಸರ್ಕ್ಯೂಟ್ರಿ. ಇದರಲ್ಲಿ ನೋಡಿ, ಇಲ್ಲಿಗೆ ಇನ್ಪುಟ್ ಕೊಡ್ತೀವಿ. ಸೊ ಇಲ್ಲಿಂದ ಔಟ್ಪುಟ್ ಬರುತ್ತೆ. ಇಲ್ಲಿಗೆ CFL ಕನೆಕ್ಟ್ ಆಗಿರುತ್ತೆ. ಸೊ ಇದರಲ್ಲಿ SMTನೂ ಬರುತ್ತೆ, ಪ್ಲಸ್ ಪಿನ್ ಟೈಪು ಕಾಂಪೊನೆಂಟ್ಸ್ ಕೂಡ ಬರುತ್ತೆ. ಸೊ ಇದನ್ನು ಇದರೊಳಗಡೆ ಈ ಥರ ಎಲ್ಲ ಇರುತ್ತೆ ಸರ್ಕ್ಯೂಟ್ರಿ. ಇದು ಆ್ಯಕ್ಚುಲಿ ಸರ್ವಿಸಬಲ್. ನೀವು ರಿಪೇರಿ ಮಾಡ್ಬೋದು. ಹಾಳಾಗಿದೆ ಅಂತ ಬಿಸಾಡಿ ಸುಮ್ಮನೆ ವೇಸ್ಟ್ ಮಾಡಿಬಿಡಿ. ಸರ್ವಿಸ್ ಮಾಡೋಕ್ಕೆ ಬರುತ್ತೆ. ಸೊ ಅದೇ ರೀತಿ ಇದು ಸ್ವಲ್ಪ ಜಾಸ್ತಿ. ಇದು 18 ವ್ಯಾಟ್ ಮೋಸ್ಟ್ಲಿ. ಇದು 27 ವ್ಯಾಟ್ ಬೋರ್ಡ್ ಇರುತ್ತೆ. ಅದರದ್ದು 27 ವ್ಯಾಟಿಂದು. ಇದು ಆ್ಯಕ್ಚುಲಿ ಇದು ಕೂಡ ಹಾಗೆ. ಇದ್ರದ್ದು CFL ಟ್ಯೂಬ್ ತೆಗೆದಿದ್ದೀನಿ. ಬರೀ ಬೋರ್ಡ್ ಇದೆ. ಇದು ನೋಡಿ SMD ಕಾಂಪೊನೆಂಟ್ ಇಲ್ಲ. SMD ಆದರೆ ಬ್ಯಾಕ್ ಸೈಡಲ್ಲಿರುತ್ತೆ. ಆ ರೀತಿ ಈ ರೀತಿ ಇರುತ್ತೆ. ಇಲ್ಲಿ ಇದೆಯಲ್ಲ, ಇದೇ ರೀತಿ SMD ಕಾಂಪೊನೆಂಟ್ಗಳು ಇರುತ್ತೆ. ಇದೆಲ್ಲ SMD ಕಾಂಪೊನೆಂಟ್ ಅಂತ ಹೇಳ್ತಾರೆ ಇವೆಲ್ಲ. ಸೊ ಇದೆಲ್ಲ ಪಿನ್ ಟೈಪ್ ಇದೆಲ್ಲ ಥ್ರೂ ಹೋಲ್ ಕಾಂಪೊನೆಂಟ್ಸ್ ಅಂತ ಇವೆಲ್ಲ. ಇದರಲ್ಲಿ ಥ್ರೂ ಹೋಲ್ ಕಾಂಪೊನೆಂಟ್ಸ್ ಮಾತ್ರ ಇರುತ್ತೆ. SMD ಯಾವುದೂ ಇಲ್ಲ. ಸೊ ಇದು ನಿಮಗೆ ಅದೇ ವ್ಯಾಟೇಜ್ ಮೇಲೆ ಚೇಂಜ್ ಆಗುತ್ತೆ. ವ್ಯಾಟೇಜ್ ಜಾಸ್ತಿ ಆದಷ್ಟು ಕಾಂಪೊನೆಂಟ್ಗಳು ಥ್ರೂ ಹೋಲ್ ಕೊಡಿಸ್ತಾರೆ. ಓಕೆ, ನೆಕ್ಸ್ಟ್ ಬಂದು CFL ಮತ್ತು LED ಬಲ್ಬ್ಗಳು ಬರೋಣ. LED ಬಲ್ಬ್ಗಳಲ್ಲೂ ಕೂಡ ಹಾಗೆ. ಇದು LED ಬಲ್ಬಿನ ನನ್ನ ಹತ್ರ ಸದ್ಯಕ್ಕೆ 3 ಇದೆ ಬೋರ್ಡ್ಗಳು. 3 ಬೋರ್ಡಲ್ಲೂ ಆಲ್ಮೋಸ್ಟ್ ಸೇಮ್ ಇರುತ್ತೆ. ಬಟ್ ಕಾಂಪೊನೆಂಟ್ ಕಂಪ್ನಿಯ ಮೇಲೆ ಡಿಫ್ರೆನ್ಸ್ ಆಗುತ್ತೆ. ಸೊ ಇದರಲ್ಲೂ ಅಷ್ಟೇ. ಇದರಲ್ಲಿ ನಿಮಗೂ ಥ್ರೂ ಹೋಲ್ ಬರುತ್ತೆ, ಪ್ಲಸ್ SMDಗಳು ಬರುತ್ತೆ. SMDಗಳೆಲ್ಲ ಈ ಥರ ಇರುತ್ತೆ. ಇಲ್ಲಿ ಇನ್ಬಿಲ್ಟ್ ಆಗಿರುತ್ತೆ. ಎಲ್ಲ ಬೋರ್ಡ್ ಮೇಲ್ಗಡೆ ಹಾಕಿರ್ತಾರೆ. ಸೊ ನೆಕ್ಸ್ಟು ಅದರಲ್ಲಿರುವಂತಹ ಬಲ್ಬ್ಗಳು. ಇದೆಲ್ಲ ಬಲ್ಬು. ಇದು 9 ವ್ಯಾಟ್ ಇರುತ್ತೆ. 9 ವ್ಯಾಟ್ ಇರುತ್ತೆ. ಸೊ ಮತ್ತು ಇದು ಕೂಡ ಅದರದ್ದೇ ಬರುತ್ತೆ LED ಬಲ್ಬ್ಗಳು. ಹಾಗೂ ಇದು ಬಂದುಬಿಟ್ಟು ನಿಮಗೆ ಆ ಇನ್ವರ್ಟರ್ LED ಅಂತ ಹೇಳಿದ್ನಲ್ಲ, ಇದು ಬೋರ್ಡು ಆ್ಯಕ್ಚುಲಿ ಡ್ಯಾಮೇಜ್ ಆಗಿದೆ. ಇದು ಅದರ ಬೋರ್ಡು ಪ್ಲಸ್ ಇದರಲ್ಲಿ SMD ಥ್ರೂ ಎರಡು ಕಾಂಪೊನೆಂಟ್, ಪ್ಲಸ್ ಅದರಲ್ಲಿ ಅಡಿಷನಲ್ ಆಗಿ ಒಂದು ಬ್ಯಾಟ್ರಿಯನ್ನು ಕೊಟ್ಟಿರ್ತಾರೆ. ಆ ಬ್ಯಾಟ್ರಿ ಮುಖಾಂತರ ನಿಮಗೆ ಕರೆಂಟ್ ಹೋದಾಗಲೂ ಅದರ ಬ್ಯಾಕಪ್ ಕೊಡುತ್ತೆ. ವಿಡಿಯೋ